ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲ ಸಜ್ಜನರಿಗೆ ಸಂತಸದ ಸುದ್ದಿ. ಮುಕ್ತಿಪಥ, ಮುಕ್ತಿಪಥ, ಮುಕ್ತಿಪಥ ಎಂಬ ಅಪ್ಲಿಕೇಶನ್ ಈಗ ಬಿಡುಗಡೆಯಾಗಿದೆ. ಪ್ಲವನಾಮ ಸಂವತ್ಸರದ ಮಧ್ವನವಮಿಯ ಶುಭ ಪರ್ವ ಕಾಲದಲ್ಲಿ ಈ ಅಪ್ಲಿಕೇಶನ್ ಬಿಡುಗಡೆಗೊಂಡಿದೆ. ಸತ್ಯಲೋಕಾಧಿಪತಿಗಳಾದ ಶ್ರೀ ಮುಖ್ಯಪ್ರಾಣದೇವರು ಭೂಲೋಕದಲ್ಲಿ ಮಧ್ವರೂಪದಿಂದ ಅವತಾರವನ್ನು ಮಾಡಿದ್ದಾರೆ. ಅತ್ಯಂತ ಔತ್ಸುಕ್ಯದಿಂದ ಯಾವ ಕ್ಷೇತ್ರದಲ್ಲಿ ತಾವು ಅವತಾರವನ್ನು ಮಾಡಿದ್ರೋ ಅಂಥ ಪರಮ ಪವಿತ್ರವಾದ ದುರ್ಗಾದೇವಿಯ ಸಾನ್ನಿಧ್ಯವನ್ನು ಹೊಂದಿರುವ ಪಾಜಕ ಕ್ಷೇತ್ರದಲ್ಲಿ ಈ ಮುಕ್ತಿಪಥ ಎಂಬ ಆ್ಯಪ್ ಬಿಡುಗಡೆಯಾಗಿದೆ. ಅಷ್ಟೋತ್ಕೃಷ್ಟ ಮಠವೆಂದೇ ಖ್ಯಾತಿಯನ್ನು ಹೊಂದಿರುವ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಪಲಿಮಾರು ಮಠದ ಹಿರಿಯ ಪೀಠಾಧಿಪತಿಗಳಾದ ಪರಮ ಪೂಜ್ಯರಾದ ಶ್ರೀ ವಿದ್ಯಾಧೀಶತೀರ್ಥ ಶ್ರೀಪಾದಂಗಳವರು ಸಕಲ ಭಕ್ತಜನರ ಉದ್ಧಾರಕ್ಕಾಗಿ ಮುಕ್ತಿಪಥ ಎಂಬ ಈ ಅಪ್ಲಿಕೇಶನ್ನನ್ನು ಬಿಡುಗಡೆಗೊಳಿಸಿದ್ದಾರೆ. ಪಾಜಕ ಕ್ಷೇತ್ರದಲ್ಲಿ ಪಲಿಮಾರು ಮಠಾಧೀಶರಾದ ಪರಮಪೂಜ್ಯ ಶ್ರೀಪಾದಂಗಳವರು ಮುಕ್ತಿಪಥ ಎಂಬ ಅಪ್ಲಿಕೇಶನನ್ನು ಬಿಡುಗಡೆ ಮಾಡಿದ ಮಂಗಳ ಕಾರ್ಯವನ್ನು ಈಗ ನೋಡೋಣ. ಬನ್ನಿ. ಅಹೋಭಾಗ್ಯಂ, ಅಹೋಭಾಗ್ಯಂ, ಅಹೋಭಾಗ್ಯಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ವಿದ್ಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ಈ ವೈಷ್ಣವ ದೇಹ ಸಾಧನೆಗೆ ಪೂರ್ಣವಾಗಿರತಕ್ಕಂಥದ್ದು. ಶ್ರೀ ಮಧ್ವಗುರುಗಳು ಅನುಗ್ರಹಿಸಿರ್ತಕ್ಕಂತಹ ಈ ಶರೀರ, ಅದೇ ರೀತಿಯಾಗಿ ಈ ಜ್ಞಾನ ಸಾಧನಗಳು, ಅದು ಎರಡೂ ನಮಗೆ ಪರಸ್ಪರ ಪೂರಕವಾದದ್ದು. ಎಲ್ಲಿವರೆಗೆ ಮನುಷ್ಯನ ಉಸಿರಿರ್ತದೆ ಅಲ್ಲಿವರೆಗೆ ನಾವು ಜ್ಞಾನವನ್ನು ಸಂಪಾದನೆ ಮಾಡಲೇಬೇಕು. ಆಚಾರ್ಯರ ಸೇವೆಗೋಸ್ಕರವಾಗಿ ಶ್ರೀಮತ್ ಟೀಕಾಕೃತ್ಪಾದರು, ವ್ಯಾಸರಾಜ ಸ್ವಾಮಿಗಳವರು, ಮಂತ್ರಾಲಯ ಪ್ರಮುಖರು, ವಾದಿರಾಜರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅವರು ಮಾಡಿದ ಆ ಸಾಧನೆಗಳು ಅತ್ಯಪೂರ್ವವಾದ್ದು. ನಮ್ಮ ಜೀವನದಲ್ಲಿ ಒಂದು ಬಾರಿಯಾದರೂ ಅದರ ಕಡೆಗೆ ನಾವು ದೃಷ್ಟಿ ಹರಿಸಿ ಜ್ಞಾನ ಸಂಪಾದನೆ ಮಾಡಬೇಕು. ಇವತ್ತು ಓಡುವ ವಿಜ್ಞಾನ ಯುಗದಲ್ಲಿ ನಾವಿದ್ದೇವೆ. ಇಂತಹ ಸಂದರ್ಭದಲ್ಲಿ ಇಂತಹ ವಿಜ್ಞಾನವನ್ನು, ದೇವರ ವಿಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ವಿನಿಯೋಗ ಮಾಡಬೇಕು. ನಮ್ಮ ಬೆಮ್ಮತ್ತಿ ವೆಂಕಟೇಶಾಚಾರ್ಯರು ಅವರು ಹೊಸ ಹೊಸ ಪ್ರಯೋಗಗಳನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ದೊಡ್ಡ ಕ್ರಾಂತಿ ಪುಸ್ತಕ ಪ್ರಪಂಚದಲ್ಲಿ ಅವರು ಮಾಡಿ ತೋರಿಸಿದ್ದಾರೆ. ಎಲ್ಲ ಸೂತ್ರ ಪ್ರಸ್ಥಾನವನ್ನು ಒಂದೇ ಪರಿಪೂರ್ಣ ಚಂದ್ರಿಕಾ ಅನ್ನುವಂತಹ ಒಂದು ಗ್ರಂಥದಲ್ಲಿ ಸೆರೆ ಹಿಡಿದು ಈಗಾಗಲೇ ಪುಸ್ತಕ ರೂಪದಲ್ಲಿ ಸಾಧಕರಿಗೆ ನೀಡಿದ್ದಾರೆ. ಇವತ್ತು ಈ ಆ್ಯಪಿನ ಮೂಲಕ 100,000 ಪುಟಗಳನ್ನು ಮುಕ್ತಿಪಥ ಅನ್ನುವ ಹೆಸರಿನಲ್ಲಿ ಇಲ್ಲಿ ದಾಖಲೆ ಮಾಡಿದ್ದಾರೆ. ಸಾಧಕರಿಗೆ ಎಷ್ಟು ದೊಡ್ಡ ಸೌಭಾಗ್ಯ! ಅಂಗೈಯಲ್ಲಿ ಇಡೀ ಮೋಕ್ಷವನ್ನೇ ತಂದು ಇಟ್ಟಿದ್ದಾರೆ. ಮುಕ್ತಿಪಥ ಅನ್ನುವ ಹೆಸರಿನಲ್ಲಿ ನಮ್ಮ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಂಥಗಳು ನಿತ್ಯಾನುಷ್ಠಾನದಿಂದ ಪ್ರಾರಂಭ ಮಾಡಿ ಶ್ರೀಮನ್ಯಾಯಸುಧ ಚಂದ್ರಿಕಾದ ತನಕದ ಎಲ್ಲ ಗ್ರಂಥಗಳನ್ನು ಒಂದು ಆ್ಯಪಿನಲ್ಲಿ ಸಂಗ್ರಹಿಸಿ ಕೊಟ್ಟಿದ್ದಾರೆ. ಡಾಕ್ಟರ್ ಹೇಳ್ತಾರೆ, ಒಂದು ಆ್ಯಪಲ್ ತಿಂದರೆ ರೋಗ ಬರುವುದಿಲ್ಲ ಅಂತ. ಆದರೆ ಈ ಆ್ಯಪ್ ತಗೊಂಡ್ರೆ ಭವರೋಗನೇ ನೀಗಿ ಹೋಗ್ತದೆ. ಇಂಥ ದೊಡ್ಡ ಲಾಭ ನಮಗೆ ಈ ಕೃತಿಯಲ್ಲಿ ನಮಗೆ ಸಿಗ್ತದೆ. ಇದರ ಉಪಯೋಗ ನಮ್ಮ ಸಾಧಕರು ಅದನ್ನು ಪಡೆಯಬೇಕು. ದೇವರು ವೆಂಕಟೇಶಾಚಾರ್ಯ ಕುಟುಂಬವನ್ನು ಪೂರ್ಣ ಅನುಗ್ರಹ ಮಾಡಲಿ. ಇಂಥ ಹೊಸ ಹೊಸ ಪ್ರಯೋಗಗಳ ಮೂಲಕ ಸಾಧಕರಿಗೆ ಬೇಕಾದ ಸಾಧನೆ ಸತ್ಪಥವನ್ನು ತೋರಿಸಲಿ ಅಂತ ಇದರಲ್ಲಿ ವಿಶೇಷ ಆಚಾರ್ಯರಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೀವಿ. ದುರ್ಗಾದೇವಿಯ ಸನ್ನಿಧಾನ, ಪರಶುರಾಮದೇವರ ಸನ್ನಿಧಾನ, ಶ್ರೀಕೃಷ್ಣನ ಸನ್ನಿಧಾನ, ಶ್ರೀಮದಾಚಾರ್ಯರ ದಿವ್ಯ ಸಾಧನ ಭೂಮಿ, ಇಲ್ಲಿ ಮುಕ್ತಿಪಥದ ಸಾಧಕ ಕ್ಷೇತ್ರದಲ್ಲಿ ಬಿಡುಗಡೆಯಾಗಿರತಕ್ಕಂಥ ಆ್ಯಪ್ ಎಲ್ಲ ಸಾಧಕರಿಗೆ ಮುಟ್ಟಿದೆ ಅಂತ ಹೇಳಿದ್ದಾರೆ. ಸಜ್ಜನರೇ, ಮಧ್ವನವಮಿಯ ಈ ಶುಭ ಪರ್ವ ಕಾಲದಲ್ಲಿ ಮುಕ್ತಿಪಥ ಎಂಬ ಅಪ್ಲಿಕೇಶನ್ ಬಿಡುಗಡೆ ಆದರ ಬಗ್ಗೆ ನೀವೀಗ ತಿಳಿದುಕೊಂಡರಿ ಅಲ್ವೇ? ಹಾಗಿದ್ದರೆ ಇದರಲ್ಲಿ ಏನಿದೆ, ಇದರ ಉಪಯೋಗ ನಮಗೆ ಹೇಗೆ, ಈ ಎಲ್ಲ ಜಿಜ್ಞಾಸೆಗಳಿಗೆ ಮುಂದಿನ 100,000 ವಿಡಿಯೋಗಳ ಮೂಲಕ ನಿರೀಕ್ಷಿಸಿ. ಶ್ರೀಕೃಷ್ಣಾರ್ಪಣಮಸ್ತು.